ओके सो नेक्स्ट कॉन्सेप्ट इज द स्ट्रक्चर्स. सो स्ट्रक्चर्स एंड यूनियंस अंत ऑन कॉन्सेप्ट बरता है. दट इज द स्ट्रक्चर्स एंड यूनियन. सो हियर सो फस्ट स्ट्रक्चर कॉन्सेप्ट ಏನು ಅಂತ ನೋಡೋಣ. सो बिफोर गोयिंग टू द स्ट्रक्चर स्ट्रक्चर कॉन्सेप्ट ಹೆಂಗೆ ಇಂಪ್ಲಿಮೆಂಟೇಷನ್ ಆಗುತ್ತೆ ಅನ್ನೋದನ್ನ ನೋಡೋಣ. सो फस्ट सो अरेस ನಾವು ಹೇಗೆ ಸ್ಟಾರ್ಟ್ ಮಾಡ್ತಾ ಇದ್ದೋ ಅದಕ್ಕಿಂತ ಮುಂಚೆ सो इफ ಐ ಸಪೋಸ್ ಟು ಕ್ರಿಯೇಟ್ ಎ ವೇರಿಯಬಲ್ ಒಂದು ವೇರಿಯಬಲ್ ಏನಂತ ಬೇಕು ಅಂತ ಅಂದ್ರೆ ಸೊ ಇಂಟ್ ಎ ಅಂತ ತಗೊಂತೀವಿ. ದಟ್ ಇಸ್ ಅ ಒನ್ ಲೈನ್ ಆಯಿತು. ಸೊ ನೆಕ್ಸ್ಟ್ ಇಫ್ ಐ ನೀಡ್ ಅನದರ್ ವೇರಿಯಬಲ್ ಸೊ ಇಂಟ್ ಬಿ. ಸೊ ಇಫ್ ಐ ನೀಡ್ ಅನದರ್ ವೇರಿಯಬಲ್ ಸೊ ಇಂಟ್ ಸಿ. ಸೊ ಇಫ್ ಐ ನೀಡ್ ಅನದರ್ ವೇರಿಯಬಲ್ ಸೊ ಇಂಟ್ ಡಿ. ಸೊ ಲೈಕ್ ದಟ್ ವಿ ಕ್ಯಾನ್ ಕ್ರಿಯೇಟ್ ದ ವೇರಿಯಬಲ್ಸ್ ಲೈನ್ ಬೈ ಲೈನ್ ಲೈನ್ ಬೈ ಲೈನ್ ನಾವು ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ ವೇರಿಯಬಲ್ಸ್. ಇಲ್ಲಿ ನನಗೆ ಫೋರ್ ವೇರಿಯಬಲ್ಸ್ ಫೈವ್ ವೇರಿಯಬಲ್ಸ್ ಆಯಿತು ದೆನ್ ಇಟ್ಸ್ ಓಕೆ. ಸೊ ಬಟ್ ಇಫ್ ಐ ನೀಡ್ ದ ಟೆನ್ ವೇರಿಯಬಲ್ಸ್ ಲೈನ್ ಬೈ ಲೈನ್ ನಾವು ಬರಿಬೇಕಾಗಿತ್ತು. ಇಫ್ ಐ ನೀಡ್ ಟ್ವೆಂಟಿ ವೇರಿಯಬಲ್ಸ್ ಲೈನ್ ಬೈ ಲೈನ್ ನಾನು ಬರಿಬೇಕಾಗಿತ್ತು. ಸೊ ಯಾವುದೊಂದು ದೊಡ್ಡ ಸಾಫ್ಟ್ವೇರ್ ಡೆವಲಪ್ ಮಾಡ್ತಾ ಇದ್ದೀನಿ. ಇಫ್ ಐ ನೀಡ್ 100 ವೇರಿಯಬಲ್ಸ್ ಇಫ್ ಐ ನೀಡ್ 500 ವೇರಿಯಬಲ್ಸ್ ಲೈನ್ ಬೈ ಲೈನ್ ಬರಿಬೇಕಾಗಿತ್ತು. ದಟ್ ಇಸ್ ಅ ವೇಸ್ಟ್ ಆಫ್ ಟೈಮ್. ಸಲೇನಾಗುತ್ತೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಈ ಒಂದು ಟೈಮ್ ರೆಡ್ಯೂಸ್ ಮಾಡೋದಕ್ಕೆ ಸೊ ವಿ ಕ್ಯಾನ್ ಯೂಸ್ ದ ಕಾಮಾ ಆಪರೇಟರ್. ಯೂಸಿಂಗ್ ಕಾಮಾ ಆಪರೇಟರ್ ವಿ ಕ್ಯಾನ್ ಕ್ರಿಯೇಟ್ ದ ಮಲ್ಟಿಪಲ್ ವೇರಿಯಬಲ್ಸ್. ಮಲ್ಟಿಪಲ್ ವೇರಿಯಬಲ್ಸ್ನ ನಾವು ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಕಾಮಾ ಆಪರೇಟರ್ ಯೂಸ್ ಮಾಡ್ಕೊಂಡು ಕ್ರಿಯೇಟ್ ಮಾಡ್ಬೋದು. ಸೇಮ್ ಥಿಂಗ್ ಇಲ್ಲಿ ನಾವು ಹೆಂಗೆ ಲೈನ್ ಬೈ ಲೈನ್ ಬರಿತೀವಿ ದಟ್ ಇಸ್ ಈಕ್ವಲ್ ಟು ಯೂಸಿಂಗ್ ಕಾಮಾ ಆಪರೇಟರ್ ವಿ ಕ್ಯಾನ್ ಕ್ರಿಯೇಟ್ ದ ಮೆಮೊರಿ ಬ್ಲಾಕ್ಸ್ ಅಂದರೆ ವೇರಿಯಬಲ್ಸ್ನ ಕ್ರಿಯೇಷನ್ ಮಾಡ್ತೀವಿ. ದಟ್ ಇಸ್ ಅ ಕ್ರಿಯೇಷನ್ ಆಫ್ ದ ವೇರಿಯಬಲ್ಸ್. ಈ ಥರ ಕ್ರಿಯೇಟ್ ಮಾಡ್ಬೋದು. ಇಲ್ಲೂ ಅಷ್ಟೇ ಕಾಂಪ್ಲಿಕೇಶನ್ ಆಗುತ್ತೆ. ಹೇಗೆ ಇಫ್ ಐ ಕ್ರಿಯೇಟ್ ದ ಫೈವ್ ವೇರಿಯಬಲ್ಸ್ ಫೈವ್ ಮೆಮೊರಿ ಬ್ಲಾಕ್ಸ್ ನಮಗೆ ಕ್ರಿಯೇಷನ್ ಆಯಿತು. ಇಫ್ ಐ ನೀಡ್ ಎ ಟೆನ್ ವೇರಿಯಬಲ್ಸ್ ಟೆನ್ ಟೈಮ್ಸ್ ನಾನು ಟೈಪ್ ಮಾಡಬೇಕಾಯ್ತು ವೇರಿಯಬಲ್ಸ್ ನೇಮ್ಸ್ನ. ಇಫ್ ಐ ನೀಡ್ ಎ 50 ವೇರಿಯಬಲ್ಸ್ ಮತ್ತೆ 50 ವೇರಿಯಬಲ್ಸ್ನ ಮೆನ್ಷನ್ ಮಾಡಬೇಕಾಯ್ತು. ಸೊ ಇಫ್ ಐ ನೀಡ್ ಎ 100 ವೇರಿಯಬಲ್ಸ್ 100 ಮೆನ್ಷನ್ ಮಾಡಬೇಕು. ದಟ್ ಇಸ್ ಅ ವೇಸ್ಟ್ ಆಫ್ ಟೈಮ್. ಸರಿನಾ? ಅಂದರೆ ಐ ಟಿನಲ್ಲಿ ಸ್ಪೇಸ್ ಕಾಂಪ್ಲೆಕ್ಸಿಟಿ ಮತ್ತು ಟೈಮ್ ಕಾಂಪ್ಲೆಕ್ಸಿಟಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸರ್ ಯೂಸಿಂಗ್ ಕಾಮಾ ಆಪರೇಟರ್ ನಮಗೆ ಕಾಂಪ್ಲಿಕೇಶನ್ ಆಯಿತು. ಈ ಒಂದು ಡ್ರಾಬ್ಯಾಕ್ನ ಓವರ್ಕಮ್ ಮಾಡೋದಕ್ಕೆ ದೇ ಆರ್ ಇಂಟ್ರೊಡ್ಯೂಸ್ ದ ಆರ್ ಎಸ್ ಕಾನ್ಸೆಪ್ಟ್. ಸೊ ಇಂಟೀಜರ್ ಯಾವ್ ಸಮ್ ಸೈಜ್ ಈಗ 10 ಅಂತ ಕೊಟ್ಟರೆ 10 ಬ್ಲಾಕ್ಸ್ ಅಲೊಕೇಶನ್ ಆಗುತ್ತೆ. ಸೊ ಇಲ್ಲಿ ನಾನು 10 ವೇರಿಯಬಲ್ಸ್ನ ನಂಗೆ ಕ್ರಿಯೇಟ್ ಮಾಡಬೇಕಾಗಿತ್ತು ಅಂದರೆ ಇಟ್ಸ್ ಟೇಕ್ಸ್ ಅ ಟೈಮ್. ಸೊ ಬಟ್ ಅದ್ರ ಬದಲು ವಿತ್ ಇನ್ ಅ ಸ್ಮಾಲ್ ಸ್ಟೇಟ್ಮೆಂಟ್ ಈ ಥರ ಆರ್ ಎಸ್ ಕಾನ್ಸೆಪ್ಟ್ನ ಇಂಟ್ರೊಡ್ಯೂಸ್ ಆಗುತ್ತೆ. ಸೊ ಆರ್ ಎಸ್ ಸೊ ಇದನ್ನು ನಾವು ಆರ್ ಎಸ್ ಅಂತ ಆಗ್ತೀವಿ. ಆರ್ ಎಸ್ ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಆಗುತ್ತೆ. ಇಲ್ಲಿ ನನಗೆ 50 ವೇರಿಯಬಲ್ಸ್ ಬೇಕಂದ್ರೆ 50 ವೇರಿಯಬಲ್ ನೇಮ್ಸ್ನ ನಾನು ಮೆನ್ಷನ್ ಮಾಡಬೇಕಾಯಿತು. ಬಟ್ ಆರ್ ಎಸ್ಸಲ್ಲಿ ಜಸ್ಟ್ ಮೆನ್ಷನ್ ದ ಸೈಜ್ ಸೈಜ್ನ ನಾನು ಏನಾದರೂ ಮೆನ್ಷನ್ ಮಾಡಿದ್ರೆ ಆಟೋಮೆಟಿಕಲಿ ಇಟ್ ಕ್ರಿಯೇಟ್ಸ್ ದ ಮೆಮೊರಿ ಬ್ಲಾಕ್. 50 ಮೆಮೊರಿ ಬ್ಲಾಕ್ಸ್ ಅಲೊಕೇಶನ್ ಆಗುತ್ತೆ. ಇಫ್ ಐ ನೀಡ್ ಎ 500 ವೇರಿಯಬಲ್ಸ್ ಜಸ್ಟ್ 500 ಅಂತ ಮೆನ್ಷನ್ ಮಾಡಿದ್ರೆ ಸಾಕು 500 ಮೆಮೊರಿ ಬ್ಲಾಕ್ಸ್ ಆರ್ ಅಲೊಕೇಟೆಡ್. ಇಲ್ಲ ಅಂದ್ರೆ ಏನಾಗ್ತಾಯಿತ್ತು ಇಲ್ಲಿ 500 ವೇರಿಯಬಲ್ ನೇಮ್ಸ್ನ ಮೆನ್ಷನ್ ಮಾಡಬೇಕಾಗಿತ್ತು. ಓಕೆ ಇಲ್ಲಿ ನೋಡಿ ಇಲ್ಲಿ ಎ ಬಿ ಸಿ ಡಿ ಇ ಇವೆಲ್ಲ ಇಂಟೀಜರ್ ಟೈಪ್. ಇಲ್ಲೂ ಅಷ್ಟೇ ಎ ಬಿ ಸಿ ಡಿ ಇಂಟಿಜರ್ ಟೈಪ್. ಹಂಗಾಗಿನೇ ನಾವು ಕಾಮಾ ಆಪರೇಟರ್ನ ಯೂಸ್ ಮಾಡಿದ್ದು. ಇಲ್ಲೂ ಅಷ್ಟೇ ಅಂದರೆ ಇಷ್ಟು ಮೆಮೊರಿ ಬ್ಲಾಕ್ ಏನಿದೆ ಈಗ ಎ ಅಂತ ಏನು ಮೆಮೊರಿ ಬ್ಲಾಕ್ 500 ಬ್ಲಾಕ್ಸ್ ಅಲೊಕೇಶನ್ ಆಗ್ತಾ ಹೋಗುತ್ತೆ. ದಟ್ ಈಸ್ ಆಲ್ಸೋ ದ ಇಂಟಿಜರ್ ಟೈಪ್. ಅಂಗಡಿ ಇಂಟಿಜರ್ ವ್ಯಾಲ್ಯೂಸ್ನ ಮಾತ್ರ ನಾವು ಸ್ಟೋರ್ ಮಾಡ್ಬೋದು. ಓಕೆನಾ? ಸರಿ, ಇಲ್ಲಿ ಒಂದು ಕಾಂಪ್ಲಿಕೇಶನ್ ಆಗುತ್ತೆ ಅಥವಾ ಒಂದು ಡಿಸ್ಅಡ್ವಾಂಟೇಜ್ ಆಗುತ್ತೆ. ಏನು ಇಲ್ಲಿ ಎ ಅಂತ ಕ್ರಿಯೇಟ್ ಮಾಡಿದ್ದೀನಿ ಇಂಟಿಜರ್. ಓಕೆನಾ? ಇಫ್ ಐ ಕ್ರಿಯೇಟ್ ದ ಎ ವೇರಿಯಬಲ್ ಟು ಸ್ಟೋರ್ ದ ಇಂಟಿಜರ್ ವ್ಯಾಲ್ಯೂಸ್, ಇಂಟೀಜರ್ ವ್ಯಾಲ್ಯೂಸ್ ಮಾತ್ರ ಸ್ಟೋರ್ ಮಾಡೋದಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಐ ಕ್ಯಾನ್ ಸ್ಟೋರ್ ಓನ್ಲಿ ಇಂಟೀಜರ್ ವ್ಯಾಲ್ಯೂಸ್. ನಾನು ಫ್ಲೋಟ್ ವ್ಯಾಲ್ಯೂಸ್ನ ಸ್ಟೋರ್ ಮಾಡೋಕ್ಕಾಗಲ್ಲ ಇದ್ರೊಳಗಡೆ. ಈಗ ಎ ಒಳಗಡೆ ಫ್ಲೋಟ್ ವ್ಯಾಲ್ಯೂಸ್ನ ನಾನು ಸ್ಟೋರ್ ಮಾಡೋಕ್ಕಾಗಲ್ಲ. ಇಫ್ ಐ ಸ್ಟೋರ್ ದ ಕ್ಯಾರೆಕ್ಟರ್ ವ್ಯಾಲ್ಯೂಸ್ ಐ ಕ್ಯಾನಾಟ್ ಸ್ಟೋರ್. ಇಫ್ ಐ ಸ್ಟೋರ್ ದ ಏನೋ ಬೇರೆ ಸ್ಟ್ರಿಂಗ್ಸನ್ನು ಸ್ಟೋರ್ ಮಾಡಬೇಕು ಐ ಕ್ಯಾನಾಟ್ ಸ್ಟೋರ್. ಓಕೆನಾ? ಇದ್ರೊಳಗಡೆ ನಾನು ಸ್ಟೋರ್ ಮಾಡೋಕ್ಕಾಗಲ್ಲ. ಸೊ ಇಫ್ ಐ ನೀಡ್ 100 ವೇರಿಯಬಲ್ಸ್ ಈಗ 100 ಅಂತ ನಾನು ಒಂದು 100 ಅಂತ ತೊಗೊಂಡ್ರೆ 100 ಮೆಮೊರಿ ಬ್ಲಾಕ್ಸ್ ಅಲೊಕೇಶನ್ ಆಗುತ್ತೆ. ಸೊ ಬಟ್ ಇಲ್ಲೇನಾಗುತ್ತೆ ವಿ ಕ್ಯಾನ್ ಸ್ಟೋರ್ ಓನ್ಲಿ ದ ಇಂಟೀಜರ್ ವ್ಯಾಲ್ಯೂಸ್. ವಿ ಕ್ಯಾನಾಟ್ ಸ್ಟೋರ್ ದ ಫ್ಲೋಟ್ ವ್ಯಾಲ್ಯೂಸ್ ಆರ್ ಕ್ಯಾರೆಕ್ಟರ್ ವ್ಯಾಲ್ಯೂಸ್ ಆರ್ ಡಬಲ್ ವ್ಯಾಲ್ಯೂಸ್ ಲೈಕ್ ದಟ್. ಬೇರೆ ನಾನೇನು ಸ್ಟೋರ್ ಮಾಡೋದಕ್ಕೆ ಆಗೋದಿಲ್ಲ. ದಟ್ ಇಸ್ ಅ ಒನ್ ಆಫ್ ದ ಡಿಸ್ಅಡ್ವಾಂಟೇಜಸ್ ಆಫ್ ಆನ್ ಅರೇ ಅಂತ ಹೇಳ್ಬೋದು. ಅಂದರೆ ಸೊ ವಾಟ್ ವಿ ಕ್ಯಾನ್ ಕ್ರಿಯೇಟ್ ದ ಅರೇ ಟೈಪ್ ದಟ್ ಕ್ಯಾನ್ ಸ್ಟೋರ್ ಓನ್ಲಿ ದ ಪರ್ಟಿಕ್ಯುಲರ್ ಮೆನ್ಷನ್ ಟೈಪ್. ನಾವೇನು ಮೆನ್ಷನ್ ಮಾಡ್ತೀವಿ ಇಂಟೀಜರ್ ಅಂತ ಕೊಟ್ಟರೆ ಇಂಟೀಜರ್ ವ್ಯಾಲ್ಯೂಸ್ ಮಾತ್ರ ಸ್ಟೋರ್ ಆಗುತ್ತೆ. ನಾನು ಫ್ಲೋಟ್ ಸ್ಟೋರ್ ಮಾಡೋಕ್ಕಾಗಲ್ಲ. ನಾನು ಫ್ಲೋಟ್ ಬೇಕು ಅಂದರೆ ಐ ಕ್ಯಾನ್ ಕ್ರಿಯೇಟ್ ದ ಫ್ಲೋಟ್ ಬಿ ಆಫ್ 20. ದೆನ್ ದಿಸ್ ಬಿ ಅರೇ ಸ್ಟೋರ್ಸ್ ಓನ್ಲಿ ದ ಫ್ಲೋಟ್ ವ್ಯಾಲ್ಯೂಸ್. ಕ್ಯಾರೆಕ್ಟರ್ ಬೇಕಾ ಕ್ಯಾರೆಕ್ಟರ್ ಮಾತ್ರ ತೊಗೊಂತೀನಿ. ದಿಸ್ ಇಸ್ ದ ಒನ್ ಆಫ್ ದ ಡಿಸ್ಅಡ್ವಾಂಟೇಜ್ ಆಫ್ ಆನ್ ಅರೇ. ಇದು ನಾವು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ಬೋದು. ಈ ಒಂದು ಡಿಸ್ಅಡ್ವಾಂಟೇಜ್ನ ಓವರ್ಕಮ್ ಮಾಡೋದಕ್ಕೆ ದೇ ಆರ್ ಇಂಟ್ರೊಡ್ಯೂಸ್ ಆನ್ ಅನದರ್ ಕಾನ್ಸೆಪ್ಟ್ ದಟ್ ಇಸ್ ಕಾಲ್ಡ್ ಎಸ್ ಅ ಸ್ಟ್ರಕ್ಚರ್. ಸ್ಟ್ರಕ್ಚರ್ ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಆಗುತ್ತೆ. ಈ ಒಂದು ಡ್ರಾಬ್ಯಾಕ್ನ ಓವರ್ಕಮ್ ಮಾಡೋದಕ್ಕೆ ದೇ ಆರ್ ಇಂಟ್ರೊಡ್ಯೂಸ್ ಆನ್ ಅನದರ್ ಕಾನ್ಸೆಪ್ಟ್ ದಟ್ ಇಸ್ ಕಾಲ್ಡ್ ಎಸ್ ಅ ಸ್ಟ್ರಕ್ಚರ್ಸ್. ಏನು? ದಟ್ ಇಸ್ ಅ ಕಲೆಕ್ಷನ್ ಆಫ್ ಹೆಟಿರೋಜಿನಿಯಸ್ ಡೇಟಾ ಎಲಿಮೆಂಟ್ಸ್. ಅಂದರೆ ಸ್ಟ್ರಕ್ಚರ್ ಮೀನ್ಸ್ ಇಟ್ ಇಸ್ ಅ ಕಲೆಕ್ಷನ್ ಆಫ್ ಹೆಟಿರೋಜಿನಿಯಸ್ ಡೇಟಾ ಎಲಿಮೆಂಟ್ಸ್. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಡೇಟಾ ಎಲಿಮೆಂಟ್ಸ್ನ ನಾವು ಸ್ಟೋರ್ ಮಾಡ್ಬೋದು. ಅಂದರೆ ಗ್ರೂಪ್ ಮಾಡ್ತಾ ಬರ್ತೀವಿ ಆ ಮೆಮೊರಿ ಬ್ಲಾಕಲ್ಲಿ. ಅಂದರೆ ಒಂದು ಮೆಮೊರಿ ಬ್ಲಾಕ್ ಒಳಗಡೆ ವಿ ಕ್ಯಾನ್ ಸ್ಟೋರ್ಸ್ ದ ಡಿಫ್ರೆಂಟ್ ಡೇಟಾ ಎಲಿಮೆಂಟ್ಸ್. ಅಂದರೆ ಇಂಟಿಜರ್ ಬೇಕಾದ್ರೆ ಇಂಟಿಜರ್, ಫ್ಲೋಟ್ ಬೇಕಂದ್ರೆ ಫ್ಲೋಟ್, ಕ್ಯಾರೆಕ್ಟರ್ ಬೇಕಂದ್ರೆ ಕ್ಯಾರ್, ಡಬಲ್ ಬೇಕಂದ್ರೆ ಡಬಲ್, ಆ ಥರ ನನಗೆ ಯಾವ ಥರ ಬೇಕೋ ಆ ಥರ ವ್ಯಾಲ್ಯೂಸ್ನ ನಾನು ಸ್ಟೋರ್ ಮಾಡ್ತಾ ಹೋಗ್ಬೋದು. ಅದನ್ನು ನಾವು ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ವಿ ಕ್ಯಾನ್ ಯೂಸ್ ದ ಸ್ಟ್ರಕ್ಟ್ ಅಂತ ನಮಗೆ ಕೀವರ್ಡ್ ಇದೆ. 32 ಕೀವರ್ಡ್ಸಲ್ಲಿ ಸ್ಟ್ರಕ್ಟ್ ಅಂತಲೇ ನಮಗೊಂದು ಕೀವರ್ಡ್ ಬರುತ್ತೆ. ಆ್ಯಂಡ್ ಮೆನ್ಷನ್ ದ ಸ್ಟ್ರಕ್ಚರ್ ನೇಮ್. ಸೊ ಸ್ಟ್ರಕ್ಚರ್
ಆ ಸ್ಟ್ರಕ್ಚರ್ ನೇಮ್ನ ಮೆನ್ಷನ್ ಮಾಡ್ತೀವಿ ಆ್ಯಂಡ್ ಹಿಯರ್ ವಿ ಕ್ಯಾನ್ ಮೆನ್ಷನ್ ದ ಡೇಟಾ ಟೈಪ್ಸ್ ಅಥವಾ ಡೇಟಾ ಮೆಂಬರ್ಸ್ ಅಂತ. ಸೊ ಡೇಟಾ ಮೆಂಬರ್ಸನ್ನು ಮೆನ್ಷನ್ ಮಾಡ್ಕೋಣ. ಇಲ್ಲಿ ನಿಮ್ಗೆ ಯಾವ ಥರ ಬೇಕೋ ಡೇಟಾ ಮೆಂಬರ್ಸನ್ನು ಮೆನ್ಷನ್ ಮಾಡ್ಬೋದು. ಇದು ಡೇಟಾ ಮೆಂಬರ್ಸ್ ಈ ಥರ ಆ್ಯಂಡ್ ಕ್ಲೋಸ್ ದಿಸ್ ಒನ್ ಸ್ಟ್ರಕ್ಚರ್ ಸೆಮಿಕೊಲನಲ್ಲಿ ಟರ್ಮಿನೇಟ್ ಮಾಡಬೇಕಾಗತ್ತೆ. ಓಕೆನಾ? ಫಾರ್ ಎಕ್ಸಾಂಪಲ್, ಸೊ ಇದನ್ನು ನಾವು ಸ್ಟ್ರಾಕ್ಟ್ ಸ್ಟೂಡೆಂಟ್ ಅಂತ ತೊಗೊತೀನಿ ನಾನು. ಸ್ಟ್ರಕ್ಟ್ ಸ್ಟೂಡೆಂಟ್ ಅಂತ, ದಟ್ ಇಸ್ ಅ ಸ್ಟ್ರಕ್ಚರ್ ನೇಮ್ ಅದು. ಸ್ಟ್ರಕ್ಟ್ ಸ್ಟೂಡೆಂಟ್ ಅಂತ ತೊಗೊತೀನಿ. ಇದರೊಳಗಡೆ ಸೊ ಇಂಟೀಜರ್ ರಿಜಿಸ್ಟರ್ ನಂಬರ್ ಬೇಕಾದ ತೊಗೊತೀನಿ, ಅಥವಾ ಸೊ ಕ್ಯಾರ್ ನೇಮ್, ಸೊ ನೇಮ್ ಆಫ್ ಸಮ್ ಟೆನ್ ನೇಮ್ ತೊಗೊತೀನಿ. ಅದಾದಮೇಲೆ ಫ್ಲೋಟ್, ಪರ್ಸೆಂಟೇಜ್ ಆ್ಯಂಡ್ ಕ್ಲೋಸ್. ಈ ಸ್ಟೂಡೆಂಟ್ ಒಳಗಡೆ ಇಂಟೀಜರ್ನು ಸ್ಟೋರ್ ಮಾಡ್ಬೋದು, ಕ್ಯಾರೆಕ್ಟರ್ ನೇಮ್ನು ಸ್ಟೋರ್ ಮಾಡ್ಬೋದು, ಫ್ಲೋಟ್ ವ್ಯಾಲ್ಯೂಸ್ನು ಕೂಡ ಸ್ಟೋರ್ ಮಾಡ್ಬೋದು. ಹಾಗಾದರೆ ಹೇಗೆ ಸ್ಟೋರ್ ಮಾಡೋದು? ಇಲ್ಲಿ ನೋಡಿ, ನಾನೇನಾದರೂ ಈಗ ಇಂಟೀಜರ್ ಅಂತ ತೊಗೊಂಡ್ರೆ ಇಂಟ್ ಎ ಅಂತ ಅಂದರೆ ಎ ಅಂತ ಒಂದು ಮೆಮೊರಿ ಬ್ಲಾಕು, ಇದರೊಳಗಡೆ 10 ಅಂತ ಸ್ಟೋರ್ ಮಾಡೋದು. ಅಂದರೆ ಎ ಈಸ್ ಎ ವೇರಿಯಬಲ್ ಆಫ್ ಟೈಪ್ ಇಂಟೀಜರ್. ಎ ಅನ್ನೋದು ಒಂದು ವೇರಿಯಬಲ್ ಆಫ್ ಟೈಪ್ ಇಂಟೀಜರ್. ಇಂಟೀಜರ್ ಇದರ ಎ ಒಳಗಡೆ ಏನು ಸ್ಟೋರ್ ಮಾಡ್ಬೋದು? 10 ಅಂತ ನಾನು ಸ್ಟೋರ್ ಮಾಡ್ತೀನಿ. ಓಕೆನಾ? ಸೇಮ್ ಥಿಂಗ್ ಈಗ ಸ್ಟೂಡೆಂಟ್ ಅಂತ ಏನು ತೊಗೊಂಡಿದ್ದೀವಿ ಅಂದರೆ ಸ್ಟ್ರಕ್ಚರ್ ಸ್ಟೂಡೆಂಟ್, ಐ ಕ್ಯಾನ್ ಕ್ರಿಯೇಟ್ ದ ಸ್ಟೂಡೆಂಟ್. ಅಂದರೆ ಈ ಸ್ಟ್ರಕ್ಚರ್ ವೇರಿಯಬಲ್ನ ಕ್ರಿಯೇಟ್ ಮಾಡ್ತೀವಿ ಎಸ್ ಅಂತ ಅನ್ಕೋಣ. ಸ್ಟೂಡೆಂಟ್ ಎಸ್ ಅಂತ ಅಂದರೆ ಎಸ್ ಅನ್ನೋದೇನು ಸ್ಟ್ರಕ್ಚರ್ ವೇರಿಯಬಲ್ ಅಂತ. ಇಲ್ಲಿ ಎ ಅಂದರೆ ಏನು? ಇಂಟೀಜರ್ ವೇರಿಯಬಲ್. ದಟ್ ಸೇಮ್ ಥಿಂಗ್ ಸ್ಟೂಡೆಂಟ್ ಅಂದರೆ ಏನು? ಸ್ಟ್ರಕ್ಚರ್. ಅದು ಸ್ಟ್ರಕ್ಚರ್ ವೇರಿಯಬಲ್. ಎಸ್ ಅನ್ನೋದು ಸ್ಟ್ರಕ್ಚರ್ ವೇರಿಯಬಲ್ ಆಗುತ್ತೆ. ಎಸ್ ಅಂತ ನಾವೇನು ಕ್ರಿಯೇಟ್ ಮಾಡ್ತೀವಿ ಸ್ಟೂಡೆಂಟಿಗೆ, ದೆನ್ ಇಟ್ ಕ್ರಿಯೇಟ್ಸ್ ದ ಮೆಮೊರಿ ಬ್ಲಾಕ್. ಮೆಮೊರಿ ಬ್ಲಾಕ್ ಅಲೋಕೇಶನ್ ಆಗುತ್ತೆ. ಯಾವ ಮೆಮೊರಿ ಬ್ಲಾಕು? ಇಷ್ಟಕ್ಕೂ ಮೆಮೊರಿ ಬ್ಲಾಕ್ ಅಲೋಕೇಶನ್ ಆಗುತ್ತೆ ಇಲ್ಲಿ. ಓಕೆನಾ? ಇಲ್ಲಿ ನೋಡಿ, ರಿಜಿಸ್ಟರ್ ನಂಬರ್ ಇಂಟೀಜರ್ ಇದೆ, 2 bytes ಅಲೋಕೇಶನ್ ಆಗುತ್ತೆ, REGNO. ನೇಮ್, ಸೊ ನೇಮ್ ಅಂದರೆ 10 bytes ಅಲೋಕೇಶನ್ ಆಗುತ್ತೆ ನೇಮಿಗೆ. ಅದಾದಮೇಲೆ ಪರ್ಸೆಂಟೇಜ್, ಫ್ಲೋಟ್, ಸೊ PER ಪರ್ಸೆಂಟೇಜಿಗೆ 4 bytes ಅಲೋಕೇಶನ್ ಆಗುತ್ತೆ. ಟೋಟಲ್ ಎಷ್ಟು? 2 bytes, 10 bytes ಆ್ಯಂಡ್ 4 bytes, ಅಂದರೆ 16 bytes ಅಲೋಕೇಶನ್ ಆಗುತ್ತೆ. 16 bytes ಈಸ್ ಅಲೋಕೇಟೆಡ್ ಯಾವುದಕ್ಕೆ? ಎಸ್ಗೆ. ಎಸ್ ಅಂತ ನಾವೇನು ಕ್ರಿಯೇಟ್ ಮಾಡ್ತೀವಿ? 16 bytes ಅಲೋಕೇಶನ್ ಆಗುತ್ತೆ. ಇಲ್ಲಿ ನೋಡಿ, ಎ ಅಂತ ಅಂದರೆ ಆಟೋಮೆಟಿಕಲಿ 2 bytes ಅಲೋಕೇಶನ್ ಆಗುತ್ತೆ. ದಿಸ್ ಇಸ್ ದ ಬಿಲ್ಟಿನ್. ಅಂದರೆ ಎ ಅಂತ ಒಂದು ವೇರಿಯಬಲ್ ಇಂಟೀಜರ್ ಟೈಪ್ ನಾನು ಕ್ರಿಯೇಟ್ ಮಾಡಿದ್ರೆ ಬಿಲ್ಟಿನ್ ಅದು, ಬಿಲ್ಟಿನ್ ಡೇಟಾ ಟೈಪ್ ಅದು. ಹಾಗಾಗಿ 2 bytes ಫಿಕ್ಸ್ಡ್ ಅದು, 2 bytes ಅಲೋಕೇಶನ್ ಆಗುತ್ತೆ. ಬಟ್ ಇಲ್ಲಿ ನಾನು ನನ್ನದೇ ಆದ ಒಂದು ಡೇಟಾ ಟೈಪ್ನ ಕ್ರಿಯೇಟ್ ಮಾಡಿದ್ದೀನಿ, ದಟ್ ಇಸ್ ಕಳೆದ ಸ್ಟೂಡೆಂಟ್ ಅಂತ. ಇದನ್ನೇ ನಾವು ಯೂಸರ್ ಡಿಫೈನ್ಡ್ ಡೇಟಾ ಟೈಪ್ ಅಂತ ಹೇಳ್ತೀವಿ. ಬೇಸಿಕ್ ಡೇಟಾ ಟೈಪ್ಸು ಇಂಟೀಜರ್, ಕ್ಯಾರ್, ಫ್ಲೋಟ್, ಡಬಲ್, ಅವು ಯೂಸರ್ ಡಿಫೈನ್ಡ್ ಡೇಟಾ ಟೈಪ್. ನಾನು ನನ್ನದೇ ಆದ ಡೇಟಾ ಟೈಪ್ನ ಕ್ರಿಯೇಟ್ ಮಾಡ್ತೀನಿ, ಅದರೊಳಗಡೆ ನಾನು ನನ್ನದೇ ಆದ ವ್ಯಾಲ್ಯೂಸ್ನ ಸ್ಟೋರ್ ಮಾಡ್ತೀನಿ ಅಂದರೆ, ಸೊ ವಿ ಕ್ಯಾನ್ ಯೂಸ್ ದಿಸ್ ಒನ್. ಅಂದರೆ ಈ ಥರ ನಾವು ಯೂಸರ್ ಡಿಫೈನ್ ಡೇಟಾ ಟೈಪ್ನ ಕ್ರಿಯೇಟ್ ಮಾಡ್ತೀವಿ ಯೂಸಿಂಗ್ ಸ್ಟ್ರಕ್ಚರ್ ಕಾನ್ಸೆಪ್ಟ್. ಸ್ಟ್ರಕ್ಚರ್ಸ್ ಮತ್ತು ಯೂನಿಯನ್ ಕಾನ್ಸೆಪ್ಟಲ್ಲಿ ಕ್ರಿಯೇಟ್ ಮಾಡ್ಬೋದು. ಓಕೆನಾ? ಇವಾಗ ಎಸ್ ಅಂತ ಕ್ರಿಯೇಟ್ ಆಗಿದೆ. ಈಗ ನೋಡಿ, ಎ ಒಳಗಡೆ ಏನು? ಓನ್ಲಿ ಇಂಟೀಜರ್ ವ್ಯಾಲ್ಯೂಸ್ ಮಾತ್ರ ಸ್ಟೋರ್ ಮಾಡಬೇಕಾಯ್ತು, ಬಿಕಾಸ್ ಐ ವಿಲ್ ಜಸ್ಟ್ ಟೇಕ್ ದ ಇಂಟ್ ಟೈಪ್, ಇಂಟ್ ಟೈಪ್ ಅಂತ ತೊಗೊಂಡಿರೋದಕ್ಕೆ. ಇಲ್ಲಿ ಎಸ್ ಅಂತ ನಾನೇನು ತೊಗೊಂಡಿದ್ದೀನಿ? ಎಸ್ ಒಳಗಡೆ ಇಂಟೀಜರ್ನು ಸ್ಟೋರ್ ಮಾಡ್ತೀನಿ, ಕ್ಯಾರೆಕ್ಟರ್ನು ಸ್ಟೋರ್ ಮಾಡ್ತೀನಿ, ಫ್ಲೋಟ್ ವ್ಯಾಲ್ಯೂಸ್ನು ಕೂಡ ಸ್ಟೋರ್ ಮಾಡ್ತೀನಿ. ದಿಸ್ ಈಸ್ ಕಾಲ್ಡ್ ಆ್ಯಸ್ ದ ಕಲೆಕ್ಷನ್ ಆಫ್ ಹೆಟಿರೋಜಿನಿಯಸ್ ಡೇಟಾ ಎಲಿಮೆಂಟ್ಸ್, ಈಸ್ ಕಾಲ್ಡ್ ಆಸ್ ಎ ಸ್ಟ್ರಕ್ಚರ್. ಆರ್ ಎಸ್ ಅಂದರೆ ಇಟ್ಸ್ ಎ ಕಲೆಕ್ಷನ್ ಆಫ್ ಹೋಮೋಜಿನಿಯಸ್ ಡೇಟಾ ಎಲಿಮೆಂಟ್ಸ್, ಅದನ್ನು ನಾವು ಆರ್ ಎಸ್ ಅಂತ ಹೇಳ್ತೀವಿ. ಈ ಸ್ಟ್ರಕ್ಚರ್ ಮೀನ್ಸ್ ಇಟ್ ಇಸ್ ಅ ಕಲೆಕ್ಷನ್ ಆಫ್ ಹೆಟಿರೋಜಿನಿಯಸ್ ಡೇಟಾ ಎಲಿಮೆಂಟ್ಸ್. ಹೆಟಿರೋಜಿನಿಯಸ್ ಡೇಟಾ ಎಲಿಮೆಂಟ್ಸನ್ನು ಸೊ ನಾವು ಯೂಸ್ ಮಾಡೋದಕ್ಕೆ ವಿ ಆರ್ ಕಾಲ್ಡ್ ಆಸ್ ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ಅದನ್ನು ನಾವು ಸ್ಟ್ರಕ್ಚರ್ ಅಂತ ಹೇಳೋದು. ಓಕೆ, ಸೊ ಆಕ್ಸೆಸಿಂಗ್ ದ ಸ್ಟ್ರಕ್ಚರ್ ಮೆಂಬರ್ಸ್. ಸೊ ಸ್ಟ್ರಕ್ಚರ್ ಮೆಂಬರ್ಸ್ನ ಆಕ್ಸೆಸ್ ಮಾಡಬೇಕಂದ್ರೆ ಇಲ್ಲಿ ನಾನೇನು ಮೆಮೊರಿ ಬ್ಲಾಕ್ ಕ್ರಿಯೇಟ್ ಮಾಡಿದೆ, ಇದನ್ನು ನನಗೆ ಆಕ್ಸೆಸ್ ಮಾಡಬೇಕು ಅಥವಾ ನಾನು ಅದರೊಳಗಡೆ ವ್ಯಾಲ್ಯೂಸ್ನ ಸ್ಟೋರ್ ಮಾಡಬೇಕು. ವಿ ಕ್ಯಾನ್ ಆಕ್ಸೆಸ್ ದ ಸ್ಟ್ರಕ್ಚರ್ ಮೆಂಬರ್ಸ್ ಇನ್ 2 different ways, 2 different ways ಆಕ್ಸೆಸ್ ಮಾಡ್ತೀವಿ. ಒನ್ ಇಸ್ ಸೊ ಯೂಸಿಂಗ್ ಡಾಟ್ ಆಪರೇಟರ್ನ ನಾವು ಯೂಸ್ ಮಾಡ್ತೀವಿ, ಅಂದರೆ ಡಾಟ್ ಸಿಂಬಲ್ನ ಯೂಸ್ ಮಾಡ್ತೀವಿ. ಆ್ಯಂಡ್ ಅನದರ್ ಒನ್ ಈಸ್ ಸೊ ಯೂಸಿಂಗ್ ಆರೋ ಆಪರೇಟರ್ನ ಯೂಸ್ ಮಾಡ್ಬೋದು. ಒನ್ ಈಸ್ ಯೂಸಿಂಗ್ ಡಾಟ್ ಆಪರೇಟರ್ ಆ್ಯಂಡ್ ಅನದರ್ ಒನ್ ಈಸ್ ಯೂಸಿಂಗ್ ಆರೋ ಆಪರೇಟರ್. ಓಕೆನಾ? ಡಾಟ್ ಆಪರೇಟರ್ ಯಾವಾಗ? ವೆನ್ ವಿ ಆರ್ ಕ್ರಿಯೇಟಿಂಗ್ ದ ಸ್ಟ್ರಕ್ಚರ್ ವೇರಿಯಬಲ್ ಆಸ್ ಎ ನಾರ್ಮಲ್ ವೇರಿಯಬಲ್. ಸ್ಟ್ರಕ್ಚರ್ ವೇರಿಯಬಲ್ನ ನಾರ್ಮಲ್ ವೇರಿಯಬಲಲ್ಲಿ ನಾನೇನಾದರೂ ಕ್ರಿಯೇಟ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಸೊ ಸ್ಟೂಡೆಂಟ್ ಎಸ್ ಅಂತ ತೊಗೊತೀನಿ, ದಿಸ್ ಇಸ್ ಎ ನಾರ್ಮಲ್ ವೇರಿಯಬಲ್. ಓಕೆನಾ? ನಾರ್ಮಲ್ ವೇರಿಯಬಲ್. ಇವಾಗ ನಾನು ಡಾಟ್ ಆಪರೇಟರ್ ಯೂಸ್ ಮಾಡ್ತೀನಿ ಅಂದರೆ ಎಸ್ ಡಾಟ್ ರಿಜಿಸ್ಟರ್ ನಂಬರ್ ಈಸ್ ಈಕ್ವಲ್ ಟು 100. ಅವಾಗ ಏನಾಗುತ್ತೆ? ಇದರೊಳಗೆ 100 ಅಂತ ಸ್ಟೋರ್ ಆಗುತ್ತೆ. ಎಸ್ ಅಲ್ಲಿ ರಿಜಿಸ್ಟರ್ ನಂಬರ್ ಕೂಡ 100 ಅಂತ ಸ್ಟೋರ್ ಆಯಿತು. ನೆಕ್ಸ್ಟ್ ಎಸ್ ಡಾಟ್ ನೇಮ್ ಈಸ್ ಈಕ್ವಲ್ ಟು XYZ. ಸ್ಟ್ರಿಂಗ್ ಇದು, ಕ್ಯಾರೆಕ್ಟರ್ ಅಂತ ಕೊಟ್ಟಿದ್ದೀವಲ್ಲ, ದಟ್ ಇಸ್ ಎ ಸ್ಟ್ರಿಂಗ್, ಅಂದರೆ ನೇಮ್ ಸ್ಟ್ರಿಂಗು, XYZ ಅಂತ ಸ್ಟೋರ್ ಆಗುತ್ತೆ. ನೆಕ್ಸ್ಟ್ ಎಸ್ ಡಾಟ್ ಪರ್ಸೆಂಟೇಜ್ ಈಸ್ ಈಕ್ವಲ್ ಟು 85.76. ಆಗೇನಾಗುತ್ತೆ ಇಲ್ಲಿ? 85.76 ಸ್ಟೋರ್ ಆಗುತ್ತೆ. ವಿ
we can use the dot operator. Even now data store madadagli athwa retrieve madbekaro we can use the dot operator. S dot andre s alli ira register number ge, s alli ira name ge, s alli ira percentage ge anta. Okay na, same thing idu dot operator. Next one is using arrow operator. Arrow operator yavaga use martivi, when we are creating the structure variable as a pointer variable. ಪಾಯಿಂಟರ್ ವೇರಿಯಬಲ್ ಅಲ್ಲಿ ನಾನು ಕ್ರಿಯೇಟ್ ಮಾಡಿದ್ರೆ ಅಂದರೆ ಏನು ನಾನು ಕ್ರಿಯೇಟ್ ಮಾಡಿದ್ದೀನಿ, ಸೊ ಇದನ್ನೇ ಸೊ ಸ್ಟೂಡೆಂಟ್ ಸ್ಟಾರ್ ಎಸ್ ಅಂತ ಅನ್ಕೋಣ, ಅವಾಗ ಏನಾಗುತ್ತೆ ಇದು ಪಾಯಿಂಟರ್ ವೇರಿಯಬಲ್ ಆಗುತ್ತೆ, ಪಾಯಿಂಟರ್ ವೇರಿಯಬಲ್ ಆಗುತ್ತೆ. ಓಕೆನಾ, ಪಾಯಿಂಟರ್ ವೇರಿಯಬಲ್ ಹಂಗೆ ತಾನೆ, ಇಂಟಿಜರ್ ಸ್ಟಾರ್ ಪಿ ಟಿ ಆರ್ ಅಂದರೆ ಪಿ ಟಿ ಆರ್ ಇಸ್ ಅ ಪಾಯಿಂಟರ್ ವೇರಿಯಬಲ್, ಸೇಮ್ ಥಿಂಗ್. ಸೊ ಸ್ಟ್ರಕ್ಟ್ ಸ್ಟೂಡೆಂಟ್ ಸ್ಟಾರ್ ಎಸ್, ಅವಾಗ ಏನಾಗುತ್ತೆ ಪಾಯಿಂಟರ್ ವೇರಿಯಬಲ್ ಆಯಿತು. ಇವಾಗ ನಾವೇನು ಮಾಡ್ತೀವಿ, ಯೂಸಿಂಗ್ ದ ಸೇಮ್ ಎಸ್ ಆಫ್ ಅಂದರೆ ಆರ್ ಓ ಆಪರೇಟರ್ ರಿಜಿಸ್ಟರ್ ನಂಬರ್ ಈಕ್ವಲ್ಸ್ ಆರ್ ಇ ಜಿ ಎನ್ ಓ ಇಸ್ ಈಕ್ವಲ್ ಟು ಅಂಡ್ರೆಡ್, ಅವಾಗ ಅಂಡ್ರೆಡ್ ಅಂತ ಸ್ಟೋರ್ ಆಗುತ್ತೆ. ಆರೋ ಆಪರೇಟರ್ ಯೂಸ್ ಮಾಡ್ಬೇಕು. ಆಮೇಲೆ ಎಸ್ ಆರ್ ಓ, ಸೊ ನೇಮ್, ಸೊ ನೇಮ್ ಇಸ್ ಈಕ್ವಲ್ ಟು ಎಕ್ಸ್ ವೈ ಝೆಡ್, ಎಕ್ಸ್ ವೈ ಝೆಡ್ ಸ್ಟೋರ್ ಆಗುತ್ತೆ. ನೆಕ್ಸ್ಟ್ ಎಸ್ ಆರ್ ಓ ಪರ್ಸೆಂಟೇಜ್, ಪರ್ಸೆಂಟೇಜ್ ಇಸ್ ಈಕ್ವಲ್ ಟು 85.76, ಅದು ನಮಗೆ ಸ್ಟೋರ್ ಆಗುತ್ತೆ. ಓಕೆನಾ, ದಿಸ್ ಈಸ್ ಕಾಲ್ಡ್ ಇಸ್ ಅ ಸ್ಟ್ರಕ್ಚರ್. ಸೊ ಇದನ್ನೇ ನಾವು ಆಕ್ಸೆಸ್ ಮಾಡೋದಾಗಲಿ ರಿಟ್ರೀವ್ ಮಾಡೋದಾಗಲಿ ಸೊ ಈ ಥರ ನಾವು ಬರಿಬೋದು. ಓಕೆನಾ, ಸ್ಟ್ರಕ್ಚರ್ ಮೀನ್ಸ್ ಇಟ್ ಇಸ್ ಅ ಕಲೆಕ್ಷನ್ ಆಫ್ ಹೆಟಿರೋಜಿನಿಯಸ್ ಡೇಟಾ ಎಲಿಮೆಂಟ್ಸ್. ಓಕೆ, ಇದ್ರ ಮೇಲೆ ಒಂದು ಸಿಂಪಲ್ ಪ್ರೋಗ್ರಾಮ್ನ ನೋಡೋಣ, ಇದ್ರ ಮೇಲೆ ಒಂದು ಸಿಂಪಲ್ ಪ್ರೋಗ್ರಾಮ್ನ ನೋಡೋಣ. ಸೊ ಹೇಗೆ ವರ್ಕ್ ಆಗುತ್ತೆ ಅಂತ ಅಂದರೆ, ಸಿಂಪಲ್ ಆಗಿ ಸ್ಟೂಡೆಂಟ್ ಡೀಟೇಲ್ಸ್ನ ಅಕ್ಸೆಪ್ಟ್ ಮಾಡಬೇಕು ಮತ್ತು ಡಿಸ್ಪ್ಲೇ ಮಾಡಬೇಕು. ಸ್ಟೂಡೆಂಟ್ ಡೀಟೇಲ್ಸ್ ಅಕ್ಸೆಪ್ಟ್ ಮಾಡ್ತೀವಿ ಮತ್ತು ಡಿಸ್ಪ್ಲೇ ಮಾಡ್ತೀವಿ. ಓಕೆ, ಸೊ ಆ್ಯಸ್ ಯೂಶ್ವಲ್ ಆ್ಯಶ್ ಇನ್ಕ್ಲೂಡ್ ಎಸ್ ಟಿ ಡಿ ವಾಟ್ ಅಟ್ಯಾಚ್, ಆ್ಯಶ್ ಇನ್ಕ್ಲೂಡ್ ಕಾನೆ ವಾಟ್ ಅಟ್ಯಾಚ್, ಅದನ್ನು ತೊಗೊತೀವಿ. ಅದಾದಮೇಲೆ ವಿ ಕ್ಯಾನ್ ಟೇಕ್ ಸ್ಟ್ರಾಕ್ಟ್ ಸ್ಟೂಡೆಂಟ್, ಸ್ಟ್ರಕ್ಟ್ ಸ್ಟೂಡೆಂಟ್ ಅಂತ ಅನ್ಕೋಣ. ಇದರಲ್ಲಿ ಇಂಟೀಜರ್ ಆರ್ ಇ ಜಿ ಎನ್ ಓ ಕ್ಯಾರ್ ನೇಮ್, ಆಮೇಲೆ ಫ್ಲೋಟ್ ಪರ್ಸೆಂಟೇಜ್. ಸೊ ಇದು ಸ್ಟ್ರಕ್ಚರ್. ಇದನ್ನೇನು ಮಾಡೋಣ, ಬಿಫೋರ್ ಮೈನ್ ಫಂಕ್ಷನ್ ಬರ್ಕೊಬೇಕಾಗುತ್ತೆ. ಸ್ಟ್ರಕ್ಚರ್ಸ್ ಯಾವಾಗಲೂ ಕೂಡ ನಾವು ಬಿಫೋರ್ ಮೈನ್ ಫಂಕ್ಷನ್ ನಾವು ಮೆನ್ಷನ್ ಮಾಡ್ಕೋಣ. ಸೊ ಸ್ಟ್ರಕ್ಟ್ ಸ್ಟೂಡೆಂಟ್ ಇಂಟೀಜರ್ ರೀಜ್ ನಂಬರ್ ಕ್ಯಾರ್ ನೇಮ್ ಫ್ಲೋಟ್ ಪರ್ಸೆಂಟೇಜ್ ಇದು. ಓಕೆನಾ, ಸೊ ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಕ್ರಿಯೇಟ್ ದ ಸ್ಟ್ರಕ್ಚರ್ ವೇರಿಯಬಲ್ ಯಾವುದು, ಸ್ಟ್ರಕ್ಟ್ ಸ್ಟೂಡೆಂಟ್ ಎಸ್ ಅಂತ ಅನ್ಕೋಣ. ದಟ್ ಇಸ್ ಅ ಸ್ಟ್ರಕ್ಚರ್ ವೇರಿಯಬಲ್ ಎಸ್ ಅಂತ, ನಾರ್ಮಲ್ ವೇರಿಯಬಲ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ವೈಡ್ ಮೈನ್, ವೈಡ್ ಮೈನ್ ಇವಾಗ ಬರೀತೀನಿ ನಾನು ವೈಡ್ ಮೈನ್. ಸೊ ಇದಾದಮೇಲೆ ಸೊ ಇಲ್ಲೇ ವೇರಿಯಬಲ್ ತೊಗೊಂಡಿದ್ವಿ, ಇಲ್ಲಿ ಡೈರೆಕ್ಟಾಗಿ ನಾನು ಸಿ ಎಲ್ ಆರ್ ಎಸ್ ಸಿ ಆರ್ ಅಂತ ಕೊಟ್ಟಿದ್ದೆ. ಯಾವಾಗ ನಾವು ಎಸ್ ಅಂತ ಕ್ರಿಯೇಟ್ ಮಾಡ್ತೀವಿ, ಆಟೋಮೆಟಿಕಲಿ ಎಸ್ ಅನ್ನೋ ಒಂದು ಮೆಮೊರಿ ಬ್ಲಾಕಿಗೆ ರಿಜಿಸ್ಟರ್ ನಂಬರ್ ನೇಮ್ ಪರ್ಸೆಂಟೇಜ್ ಇಷ್ಟು ಕೂಡ ಕ್ರಿಯೇಷನ್ ಆಗುತ್ತೆ. ರಿಜಿಸ್ಟರ್ ನಂಬರ್ ನೇಮ್ ಪರ್ಸೆಂಟೇಜ್ ಅಷ್ಟು ಕೂಡ ಅಲೋಕೇಶನ್ ಆಯಿತು. ನೆಕ್ಸ್ಟ್ ಇವಾಗ ಏನು ಮಾಡೋಣ, ಅಕ್ಸೆಪ್ಟ್ ಮಾಡ್ಕೋಣ. ಸೊ ಪ್ರಿಂಟ್ಎಫ್ ಸ್ಲ್ಯಾಶನ್ ಎಂಟರ್ ರಿಜಿಸ್ಟರ್ ನಂಬರ್ ಕಮಾ ನೇಮ್ ಆ್ಯಂಡ್ ಪರ್ಸೆಂಟೇಜ್ ಅಷ್ಟು ಕೂಡ ಎಂಟ್ರಿ ಮಾಡಿ ಅಂತ ಕೇಳೋಣ. ಇವಾಗ ಅಕ್ಸೆಪ್ಟ್ ಮಾಡ್ಕೋಣ. ಸ್ಕ್ಯಾನ್ ಎಫ್ ಫಸ್ಟ್ ಯಾವುದು ರಿಜಿಸ್ಟರ್ ನಂಬರ್ ಪರ್ಸೆಂಟೇಜ್ ಡಿ ಕಮಾ ಆಮ್ ಪರ್ಸೆಂಟ್ ಎಸ್ ಡಾಟ್ ಆರ್ ಇ ಜಿ ಎನ್ ಓ ವ್ಯಾಲ್ಯೂ ಏನಾಗುತ್ತೆ, ಅಕ್ಸೆಪ್ಟ್ ಆಗುತ್ತೆ, ಇದರೊಳಗೆ ಸ್ಟೋರ್ ಆಗುತ್ತೆ ಎಸ್ ಡಾಟ್ ಆರ್ ಇ ಜಿ ಎನ್ ಓ. ನೆಕ್ಸ್ಟ್ ಸ್ಕ್ಯಾನ್ ಎಫ್ ಪರ್ಸೆಂಟೇಜ್ ಯಾವುದು ನೇಮ್ ಅಂದರೆ ಸ್ಟ್ರಿಂಗಲ್ಲಿ ಕೊಡ್ತೀವಿ ನಾವು ಎಸ್ ಅಂತ ತೊಗೋಣ ಕಮಾ ಆಮ್ ಪರ್ಸೆಂಟ್ ಎಸ್ ಡಾಟ್ ನೇಮ್. ಸೊ ನಾನೇನು ಎಕ್ಸ್ ವೈ ಝೆಡ್ ಅಂತ ಕೊಡ್ತೀನಿ, ದಟ್ ಎಕ್ಸ್ ವೈ ಝೆಡ್ ವಿಲ್ ಬಿ ಸ್ಟೋರ್ಡ್ ಇನ್ ದ ನೇಮ್. ನೆಕ್ಸ್ಟು ಸೊ ಸ್ಕ್ಯಾನ್ ಎಫ್ ಪರ್ಸೆಂಟೇಜ್ ಯಾವುದು ಫ್ಲೋಟ್ ಎಫ್ ಅಂತ ತೊಗೋಣ ಪರ್ಸೆಂಟೇಜ್ ಎಫ್ ಕಮಾ ಎಸ್ ಡಾಟ್ ಅಂದರೆ ಆಮ್ ಪರ್ಸೆಂಟ್ ಎಸ್ ಡಾಟ್ ಪರ್ಸೆಂಟೇಜ್. ಸೊ ಅವಾಗ ಏನಾಗುತ್ತೆ ಇಲ್ಲಿ 85.76 ಸ್ಟೋರ್ ಆಯಿತು, ಇದಿಷ್ಟು ಕೂಡ ಅಕ್ಸೆಪ್ಟ್ ಆಯಿತು. ನೆಕ್ಸ್ಟ್ ಅಷ್ಟು ಡೇಟಾನ ನಾವು ಡಿಸ್ಪ್ಲೇ ಮಾಡಬೇಕು ಅಂತ ಅನ್ಕೋಣ, ಅಷ್ಟು ಡೇಟಾ ಮತ್ತೆ ಅಗೇನ್ ಡಿಸ್ಪ್ಲೇ ಮಾಡಬೇಕು. ಸೊ ಅಗೇನ್ ಪ್ರಿಂಟ್ಎಫ್ ಸ್ಲ್ಯಾಶ್ ಎನ್ ಯಾವುದು ಫಸ್ಟ್ ಒನ್ನು ರಿಜಿಸ್ಟರ್ ನಂಬರ್ ಈಕ್ವಲ್ಸ್ ಪರ್ಸೆಂಟೇಜ್ ಡಿ ಕಮಾ ಎಸ್ ಡಾಟ್ ಆರ್ ಇ ಜಿ ಎನ್ ಓ ಡಿಸ್ಪ್ಲೇ ಆಗುತ್ತೆ, ಎಸ್ ಡಾಟ್ ಆರ್ ಇ ಜಿ ಎನ್ ಓ ನಮಗೆ ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟ್ ಅಗೇನ್ ಸೊ ಪ್ರಿಂಟ್ಎಫ್ ಸ್ಲ್ಯಾಶ್ ಎನ್ ನೇಮ್ ಈಕ್ವಲ್ಸ್ ಪರ್ಸೆಂಟೇಜ್ ಎಸ್ ಕಮಾ ಎಸ್ ಡಾಟ್ ನೇಮ್, ನೇಮ್ ನಮಗೆ ಡಿಸ್ಪ್ಲೇ ಆಗುತ್ತೆ, ನೇಮ್ ಏನಿದೆ ಎಕ್ಸ್ ವೈ ಝೆಡ್, ಎಕ್ಸ್ ವೈ ಝೆಡ್ ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟ್ ಅಗೇನ್ ಸೊ ಪ್ರಿಂಟ್ಎಫ್ ಸ್ಲ್ಯಾಶ್ ಎನ್ ಪರ್ಸೆಂಟೇಜ್ ಈಕ್ವಲ್ಸ್ ಪರ್ಸೆಂಟೇಜ್ ಎಫ್ ಕಮಾ ಎಸ್ ಡಾಟ್ ಪಿ ಆರ್ ಪರ್ಸೆಂಟೇಜ್ ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟ್ ಕೂಡ ಗೆಟ್ ಸಿ ಎಚ್, ಗೆಟ್ ಸಿ ಎಚ್ ಹಾಕೋಣ ಆ್ಯಂಡ್ ಕ್ಲೋಸ್ ದ ಮೈನ್ ಫಂಕ್ಷನ್. ದಿಸ್ ಇಸ್ ದ ಸಿಂಪಲ್ ಪ್ರೋಗ್ರಾಮ್. ಸೊ ಸ್ಟ್ರಕ್ಚರ್ ಕಾನ್ಸೆಪ್ಟಲ್ಲಿ ದಿಸ್ ಒನ್ ಇಸ್ ದ ಸಿಂಪಲ್ ಪ್ರೋಗ್ರಾಮ್. ಸೊ ಸ್ಟ್ರಕ್ಚರ್ ಈಸ್ ದ ಕಲೆಕ್ಷನ್ ಆಫ್ ಹೆಟಿರೋಜಿನಿಯಸ್ ಡೇಟಾ ಎಲಿಮೆಂಟ್ಸ್. ಓಕೆನಾ,
ಅಂದರೆ ಅರೇಸ್ ಅಲ್ಲಿ ಒಂದೇ ತರ ಎಲಿಮೆಂಟ್ಸ್ ನಾವು ಸ್ಟೋರ್ ಮಾಡಬೇಕಾಯ್ತು ಬಟ್ ಇದೇ ನಾವು ಎಸ್ ಒಳಗಡೆ ವಿ ಕ್ಯಾನ್ ಸ್ಟೋರ್ ಇಂಟಿಜರ್ ಫ್ಲೋಟ್ ಕ್ಯಾರೆಕ್ಟರ್ ನಾನು ಏನು ಬೇಕೋ ಅದನ್ನು ನಾನು ಸ್ಟೋರ್ ಮಾಡ್ಬೋದು ದಟ್ ಇಸ್ ಕಾಲ್ಡ್ ಸ್ಟ್ರಕ್ಚರ್ಸ್ ಥ್ಯಾಂಕ್ ಯು